ಅವ್ರ ಕಾಳಜಿ ನಾನು ಮೆಚ್ತೀನಿ. ಅಲ್ಲ ಅಲ್ಲಿ ಕನ್ಫ್ಯೂಸ್, ಪಬ್ಲಿಕ್ ಶಾಲೆ ಆಗುವವರೆಗೆ ಇಲ್ಲಿ ಮಿನಿಸ್ಟರ್ ನಮ್ಮ ಈಗ ಉಳಿದಿರ್ತಕ್ಕಂಥ ಶಾಲೆಗೆ ಅನುಮತಿ ಕೊಟ್ಟಾಕ್ರಿ. ಇಲ್ಲೇ ಮಂತ್ರಿ ಅವರೇ, ಆ ಬಡವರ ಮಕ್ಕಳಿಗೂ ಏನಾದ್ರು ಒಂದು ಬೇಕು ಅಂತಾರಪ್ಪ ಇಂಗ್ಲಿಷ್ ಮೀಡಿಯಮ್. ಒಂದ್ ಸೆಕೆಂಡ್, ಈಗ ಸಬ್ಜೆಕ್ಟ್ ಏನಿದೆ ಅವ್ರಿಲ್ವಂತದ್ದು, ಟೂ ಆಪ್ಷನ್ಸ್ ಅದೇ. ಒಂದು ನೀವೇನ್ ಹೇಳ್ತೀರಿ, ನಾವು ಇಂಗ್ಲಿಷ್ ಮೀಡಿಯಂ ಶಾಲೆ ಟೀಚರ್ಸ್ ಇದೆಲ್ಲ ಸೇರಿಸಪ್ಪ ಅದು ಸೆಕೆಂಡ್ರಿ. ಫಸ್ಟ್ ಏನಂತ ಹೇಳಿದ್ರೆ, ನೀವೇನು ಪರ್ಮಿಷನ್ ಕೊಟ್ಟ ಊರವರೇ ಸ್ಟಾರ್ಟ್ ಮಾಡ್ತಾರೆ. ಉದಾಹರಣೆ, ನನ್ನ ಒಂದು ಕಾನ್ಸ್ಟಿಟ್ಯೂನ್ಸ್ ಅಲ್ಲಿ ನಾನು ಆದ 40 ಮಕ್ಕಳಿದ್ರು ಅಂಟಿಲ್ ಸೆವೆಂತ್. ಇದು ಕ್ಲೋಸ್ ಮಾಡಬೇಕು, ನಾನು ಕೂಡ ಇಲ್ಲಿ 40 ಮಕ್ಕಳು ಬೇಡ, ಪಕ್ಕದಲ್ಲಿ 2 ಕಿಲೋಮೀಟರ್ ಇದ್ದೆ ಮಾಡುದು. ಅಲ್ಲಿ ಒಂದು ಕ್ಲಬ್, ಟುಡೇಸ್ ಫೌಂಡೇಶನ್ ಅಂತ ಕ್ಲಬ್ ನವರು ಮುಂದೆ ಬಂದ್ರು. ಇಂಗ್ಲಿಷ್ ಮೀಡಿಯಂ ಅವರೇ ಸ್ಟಾರ್ಟ್ ಮಾಡಿದ್ರು, ನಾನು ಕಟ್ಟಡ ಮತ್ತೆ ಕಟ್ಟಿಸಿ ಕೊಟ್ಟೆ. ನಾವು 800 ಸ್ಟೂಡೆಂಟ್ಸ್ ಆದ, 40 ಮೇಲೆ ಮುಚ್ಚಬೇಕಂತ ಹೋಗಿದೆ. ನಿಮ್ಮ ನೋಡ್ಬೇಕು ಅದು ಯಾರು. ಈಗ ಮತ್ತೆ ಗವರ್ಮೆಂಟ್ ಆಪ್ಷನ್ ಕೊಟ್ಟರು ಇಂಗ್ಲಿಷ್ ಮೀಡಿಯಂಗೆ, ನಾವು ಅದನ್ನೇ ಕೊಟ್ಟೆವು. ಅಂದ್ರೆ ಸೊ ಯಾರೀಗ ಸ್ಟಾರ್ಟ್ ಮಾಡ್ತಾರೆ ಮುಂದೆ ಬಂದು ಅವರ ಖರ್ಚಿನಲ್ಲಿ ಅವರು ಅವ್ರು ಮಾಡಲಿ, ಬೆಟರ್ಮೆಂಟ್ ಕಮಿಟಿ ಅವರು. ಮೀನ್ಸ್ ಐ ಆಮ್ ಟೆಲಿಂಗ್ ಯು ಕ್ಯಾನ್ ಟೇಕ್ ಎ ಡಿಸಿಷನ್. ಅಂಡರ್ಟೇಕಿಂಗ್ ತಗೊಳ್ಳಿ, ವಿಶೇಷವಾಗಿ ಅಡಿಷನಲ್ ಯಾವುದೇ ಸೌಲಭ್ಯವನ್ನು ಸರ್ಕಾರದಿಂದ ಕೇಳಬಾರದು ಅಂತ ತಗೊಳ್ಳಿ ನೀವು. ಏನೂ ತೊಂದರೆ ಇಲ್ಲ, ನಾವ್ ಹೇಳಿ ಸರಿ ಇದೆ ಡಿಸ್ಕಷನ್ ಅಂತ. ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ 5-6 ಶಾಲೆ ಎಲ್ಲರಿಗೂ ಬೇರೆ ಅಭಿಪ್ರಾಯ ಇದೆ. ಇದಕ್ಕೊಂದು ಚರ್ಚೆ ಬರ್ಸ್ತೇನೆ, ನೀವು ಅಧಿಕಾರಿಗಳು ಹೇಳಿದ್ರೆ ನೀವು ಕೇಳ್ಬೇಡಿ ಇದ್ರ ಬಗ್ಗೆ. ಅಧಿಕಾರ ದೂರಬೇಡಿ ಮಾನ್ಯ ಅಧ್ಯಕ್ಷ. ಮಾಡಿದ್ದೆ ಅಧಿಕಾರಿಗಳು, ನಾನು ಕಳೆದ 5-6 ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮ್ಮ IAS ಅಧಿಕಾರಿಗಳಿದ್ದಾರೆ, 200 ಮಕ್ಕಳಿದ್ರೆ ಸಿಪಿಎಲ್ ಟೀಚರ್ ಕೊಡ್ತೀನಿ ಅಂತಾರೆ. ಸ್ಪೋರ್ಟ್ಸ್ ಕಂಡಕ್ಟ್ ಮಾಡ್ಲಿಕ್ಕೆ ಮಲೆನಾಡಿನಲ್ಲಿ ಒಂದು ತಾಲೂಕು ಒಬ್ಬ ಇಲ್ಲ ಸರ್, ಒಬ್ಬ ಇಲ್ಲ. ಯಾಕಂದ್ರೆ 200 ಮಕ್ಕಳು ಇರ್ಬೇಕಂತ, 200 ಮಕ್ಕಳಿರೋ ಶಾಲೆ ನಮ್ಮ ತಾಲೂಕಿನಲ್ಲಿ ಎಲ್ಲೂ ಇಲ್ಲ. ನಿಮ್ಗೆ ಇದು ಯಾವ ತರದ ಅಧಿಕಾರಿಗಳ ಸೂತ್ರ ಇದು? ಈಗ ಅವ್ರ ಮಕ್ಕಳನ್ನು ಕಳಿಸ್ಲಿಕ್ಕೆ ಹೇಳಿ ನಮ್ ಶಾಲೆ, ನಾನು ಊಟ ಹಾಕಿಸ್ತೀನಿ ಸರ್, ಒಳ್ಳೆ ಊಟ ಹಾಕಿಸ್ತೀನಿ. ಈ KSIS ಅಧಿಕಾರಿಗಳ ಮಕ್ಕಳಿಗೆ ನಾನು ಕೊಡಿಸ್ತೀನಿ, ಕೊಡಿಸ್ತೇನೆ ಅವನು ನಮ್ ಶಾಲೆಯಲ್ಲಿ ಕಳಿಸ್ಲಿಕ್ಕೆ ಹೇಳಿ ಅವ್ರ ಮಕ್ಕಳು. ಹಿರಿಯ ಸದಸ್ಯ ಚರ್ಚೆ ಮಾಡಿದ್ದು ಸುಮ್ಮನೆ ನಯನ ಮೊಟ್ಟಮ್ಮ.